ಕೊಡು. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವಂಗ ಅನ್ನೋಲಿದ್ದೇನವ್ವ. ದೇವರಿಗೆ ಡೇಟ್ ಆಫ್ ಬರ್ತ್ ಇದ್ದವ್ರು ದೇವರಲ್ಲ, ಅವ್ರಿಗೆ ಮಹಾತ್ಮರನ್ರಿ, ಪ್ರವಾದಿಗಳನ್ರಿ, ಅವತಾರಿ ಪುರುಷರನ್ರಿ. ಯಾರಿಗೆ ಡೇಟ್ ಆಫ್ ಬರ್ತ್ ಅದ ಅವರು ದೇವರಲ್ಲ, ಹುಟ್ಟಿ ಸತ್ತವ್ರು ಯಾರು ದೇವರಲ್ಲ. ಅನ್ನ ಮೂಡ ಅನ್ನ ಕಾದ್ರ ಕಾದ್ ಆಫ್ ದಿಸಾಗ ಫೋಟೋದಾಗ ದೇವರಿಲ್ಲ. ದೇವ್ರು ಎಲ್ಲೇದಾನಪ್ಪ ಅಂತಂದ್ರ ಜೀವಿದ್ದಲ್ಲಿ ದೇವರದಾನ. ಅದಕ್ಕ ಜೀವ ಚೈತನ್ಯ ಲಿಂಗವಿಲ್ಲದೆ ಒಂದಂಗ ಚಲಿಸಿದುದುಂಟೆ ಜಗದೊಳಗೆ. ಎಂಥ ಯೂನಿವರ್ಸಲ್ ಇನ್ನು ಯೂನಿವರ್ಸಲ್ ಟ್ರುತ್. ಅದಕ್ಕಾಗಿ ಎಲ್ಲ ನೋಡಿ, ಇಡೀ ವಿಶ್ವದ ಜನರಿಗೆ ಹೇಳ್ತಾರೆ ಬಸವಣ್ಣವರು, ಯು ಆರ್ ಆಲ್ ವಾಕಿಂಗ್ ಟೆಂಪಲ್ ಟಾಕಿಂಗ್ ಗಾಡ್. ಜಂಗಮ ಲಿಂಗ ನೀವೇ ಅಯ್ಯ, ಕೂಡಲ ಸಂಗಮ ದೇವ. ನೀವೆಲ್ಲರೂ ಮಾತಾಡು ದೇವರು, ನಡೆದಾಡು ಗುಡಿಗಳು ಅಂತ. ಆ ಯಾವ ಗುಡಿಗಳು ಮಾತಾಡಂಗಿಲ್ಲ, ಗುಡಿಯನ್ ದೇವರು ಮಾತಾಡಲ್ಲ ಗುಡಿಗಳು. ಅದಕ್ಕೆ ವಾಕಿಂಗ್ ಟೆಂಪಲ್ ಟಾಕಿಂಗ್ ಗಾಡ್. ಅದಕ್ಕ ಮಾತಾಡು ದೇವ್ರನ್ನ. ದೇಹವೇ ದೇಗುಲವಾಗಿರಲು ಮತ್ತೆ ಬೇರೆ ದೇಗುಲ ಬೇಕಯ್ಯ. ನೋಡ್ರಿ, ದೇವಾಲಯದ ದೇವರನ್ನ ದೇಹಾಲಯಕ್ಕೆ ತಂದವರು ಶರಣರು. ಅದಕ್ಕ ಕಲ್ಲಾಗ ಮಣ್ಣಾಗ ಕಟ್ಟಿಗೆಗ ಫೋಟೋದಾಗ. ಅದಕ್ಕ ವಿಷಯ ಸಿದ್ದರಾಮೇಶ್ವರ ಹತ್ತಿಕ್ ಪ್ರಭುದೇವರು ಬಂದಾಗ ಹೇಳ್ದ, ಜಗತ್ಕರ್ತ ಪರಮಾತ್ಮನ ನಾಲ್ಕು ಗ್ವಾಡಿಯಾಗ ಕತ್ಲಾಗ ಕುಣಿಸಿದೆ ಅಂದ್ರೆ ನನ್ನ ಭಕ್ತನ ಗತಿ ಏನು ಹೋಮಾರ, ಯಾಕೆ ಗುಡಿ ಕಟ್ತಿ ವಾಡ್ರಗತ್ಲಿ ಅಂತ ಹಿರಿ ಒಡ್ಡಾಗಿದೆ ಅಂತ ಸಿದ್ದರಾಮೇಶ್ವರನ ಎಚ್ಚರಿಸಿ, ಮರೆಯ ಹೊರಗದ ಇದನ್ನ ದಣಿಬೇಡ, ಬಾ ಇಲ್ಲಿ ಬಸವಣ್ಣವ್ರು ಎಂಥ ಜೀವಂತ ಗುಡಿಗಳನ್ನು ಕಟ್ಲಾತ್ಯಾರ ಅನುಭವ ಮಟ್ಟಕ್ಕ ಬೆಸವ. ಇದೇನು ಅಂತಾರ ಅವರು ಇದನ್ನ ಸಿದ್ದರಾಮೇಶ್ವರು, ಇದನ್ನ ಇಷ್ಟು ಲಿಂಗದ ಈ ಲಿಂಗದ ನೆಲಕಲೆಗಳನ್ನ ಸಂಗನ ಬಸವಣ್ಣ ಬಂದ ಬಲ್ಲ ಬಸವಂಬ ಬಾರ ಅಂತ ಅನುಭವ ಮಟ್ಟಪ್ಪಕ್ಕೆ ಅವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಅದ್ಭುತವಾಗಿ ಚರ್ಚೆಯನ್ನು ಮಾಡಿ, ದುರ್ದೈವದಿಂದ ನಮಗೆ ಗೊತ್ತಿಲ್ಲ ಇಷ್ಟು ಲಿಂಗ. ಇಟ್ ಈಸ್ ದ ಬುಲ್ಡೋಜರ್ ವಿಚ್ ಈಕ್ವಲ್ಸ್ ಅಪ್ಸ್ ಅಂಡ್ ಡೌನ್ಸ್ ಆಫ್ ದಿ ಸೊಸೈಟಿ. ಇದೊಂದು ವೈಜ್ಞಾನಿಕ ಕೊಡುಗೆ, ಇದು ಯೂನಿವರ್ಸಲ್, ಬಹಳ ದೊಡ್ಡ ಯೂನಿವರ್ಸಲ್ ಎಂಬ್ಲೆಮ್, ಯೋಗಿಕ್ ಎಂಬ್ಲೆಮ್ ಇದು. ನಾನು ಆಸ್ಟ್ರೇಲಿಯಾದಾಗ ಹೋದಾಗ ಬಹಳ ಮಂದಿ ಕಪಾಟಿನಾಗ ಇಟ್ಟಿದ್ರು, ಪ್ರಾಣ ಹೆಂಗೆ ಕಪಾಟಿನಾಗ ಇಡ್ಲಕ್ಕೆ ಕೊಡ್ತದ. ಅಂಗ ಲಿಂಗ ಸಂಘ ಸುಖ ಸಾರಾಯದ ಅನುಭವ ಲಿಂಗವಂತಂಗಲ್ಲದೆ ಸಾಧ್ಯವಾಗದು. ನಾವು ಲಿಂಗಾಯತ್ರ ಹೊಟ್ಟಿಲೇ ಹುಟ್ಟಿದ್ದೀವಿ ಅಂದ್ರೆ ಲಿಂಗಾಯತ್ರಲ್ಲ. ಹಣ ಇದ್ದವ ಹಣವಂತ, ಗುಣ ಇದ್ದವ ಗುಣವಂತ, ಬುದ್ಧಿ ಇದ್ದವ ಬುದ್ಧಿವಂತ, ಶೀಲಿದ್ದವ ಶೀಲವಂತ, ನೀತಿದ್ದವ ಲಿಂಗ ನೀತಿವಂತ, ಲಿಂಗಿದ್ದವ ಲಿಂಗವಂತ, ಲಿಂಗ ಇಲ್ದವ್ರ ಖಾನೆ ಸುಮಾಕ್ತಿದ್ವಿ ಲಿಂಗಾಯತ್ರ. ಅದಕ್ಕಾಗಿ ಅಂಗದ ಮೇಲೆ ಲಿಂಗ ಇರ್ಬೇಕು. ಯಾಕಂದ್ರೆ ಯಾವಾಗಲೂ ದೇವ್ರು ನನ್ನ ಹತಿಕಾದನ, ನಾನಾ ದೇವ್ರ ಅದೀನಿ ಅನ್ನುವಂತ ಕಲ್ಪನೆಯನ್ನ ಆಸ್ತಿಕ ಭಾವವನ್ನು ಕೊಡುವಂಥದ್ದು ಯಾವುದಾದ್ರೂ ಅಂತ ಇದು ಅಂದ್ರೆ ಅದು ಇಷ್ಟಲಿಂಗ. ಇಷ್ಟು ಬಂದಾಗ, ಇಷ್ಟು ಬಂದಷ್ಟು ವೇಳೆ, ಇಷ್ಟು ಬಂದಲ್ಲಿ ಪೂಜಾ ಮಾಡ್ಕೋತೀರಿ ಅಂತ ಇದಕ್ಕೆ ಇಷ್ಟಲಿಂಗ ಅಂತಾರ. ಮತ್ತು ಬಸವಣ್ಣವ್ರು ವಚನದಾಗ ಹೇಳ್ತಾರ, ಏನ ಬೇಡಿ ನಡೆಯುವ ನಮ್ಮ ಕೂಡಲ ಸಂಗಮ ದೇವ. ಅನಿಷ್ಟಗಳನ್ನೆಲ್ಲ ಹೊಡೆದೋಡಿಸಿ ಇಷ್ಟಾರ್ಥಗಳನ್ನು ಪೂರೈಸ್ತದ ಅಂತ ಇದಕ್ಕೆ ಇಷ್ಟಲಿಂಗ ಅಂತಾರ. ಇಷ್ಟ ಅಂದ್ರೆ ಪೂಜೆಗೆ ಯೋಗ್ಯವಾದದ್ದು. ಅದಕ್ಕಾಗಿ ಯಾವಾಗಲೂ ಅಂಗದ ಮೇಲೆ ಲಿಂಗ ಇರಬೇಕು. ತಾಯಿಯಂದ್ರೆಲ್ಲ ನೋಡಿ, ಮಹಾತ್ಮರು ತಯಾರಾಗುವುದೇ ಮಾತೇ ಇರಕಯ್ಯ. ಎ ಗುಡ್ ಮದರ್ ಇಸ್ ಬೆಟರ್ ದೆನ್ 100 ಟೀಚರ್ಸ್ ಅಂತ. ಮಕ್ಕಳನ್ನ ಮುಂದೆ ಕುಣಿಸ್ಕೊಂಡು ಬೆಳಿಗ್ಗೆ ಎದ್ದು ಕೂಡಲೇ ಕಪ್ಪಬಸಿ ಸಪ್ಪಳ ಆಗಬಾರ್ದು, ಎದ್ದು ಕೂಡಲೇ ನೋಡ ದೇವ್ರು ನಿನ್ನಲ್ಲೇ ಅದಾನ, ನೀನ ದೇವ್ರದಿ ಅಂತ ಅವ್ಕೆ ಹೇಳಿ ಲಿಂಗ್ ಪೂಜೆ ಮಾಡ್ಕೊಂಡ್ರಿ ಅಂದ್ರೆ, ಯಾರು ಪೂಜಾ ಮಾಡ್ತಾರ ಹಿ ಡಸಂಟ್ ನೋ ಎ ಬಿ ಸಿ ಆಫ್ ಗಾಡ್. ಪೂಜಾ ಮಾಡ್ಕೊಳ್ಳೋರು ಎಲ್ಲಿ ಹೋಗ್ಯಾರ್ರಿ ಶರಣ, ಎಲ್ಲಿ ಹೋಗ್ಯಾರ್ರಿ ಅಂತಂದ್ರೆ ಪೂಜಾ ಮಾಡ್ಕೊಳ್ಳತ್ತೀರಿ ಅಂತ. ಮಾಡೋದಂದ್ರೆ ದೇವ್ರು ಬೇರೆ ನಾ ಬೇರೆ, ಆದ್ರೆ ಶಿವನಾಗಿ ಶಿವನ ಪೂಜೆ ಮಾಡೋ ಮನವೇ. ಅದಕ್ಕೆ ಭಿನ್ನ ಪೂಜೆ ಅಲ್ಲದ ತನ್ನ ಪೂಜೆ, ತನಗೂ ಆತ್ಮನಾದಂಥ ಪಿಂಡಾಂಡ ಬ್ರಹ್ಮಾಂಡ ಯೋರೈಕ್ಯಂ ಅಂದ್ರೆ ಸಾಕಾರ ನಿರಾಕಾರ ಏಕೋ ದೇವ ಕೂಡಲ ಸಂಗಮ ದೇವ. ಏನು ಅದ್ಭುತ ಕಲ್ಪನೆ! ಸಾಕಾರ ಅಂದ್ರೆ ಸಾಕಾರದ, ನಿರಾಕಾರ ಅಂದ್ರೆ ನಿರಾಕಾರ. ಅದಕ್ಕೆ ಇಂಥ ಒಂದು ಮಿಸ್ಟಿಸಿಸಂ ನಿಮಗೆ ಜಗತ್ತಿನಾಗ ಎಲ್ಲೂ ಸಿಗಂಗಿಲ್ಲ. ಎಂಥ ಅದ್ಭುತ, ಎಂತಿರ್ದಂತ ಶಿವಪೂಜೆ ಅಂತ. ಲಿಂಗವಂತನ ಲಿಂಗ ಪೂಜಾ ಪೂಜಾ ಮನೆಯಾಗ ಅಷ್ಟೇ ಮುಗಿಯಂಗಿಲ್ಲ, ಆ ಶ್ವಾಸ ಅಲ್ಲಷ್ಟೇ ಮುಗಿತೈತೇನ. ಉದ್ಯೋಗವೇ ಶಿವಯೋಗ, ದುಡಿತವೇ ಶಿವಪೂಜೆ, ಏನು ಮಾಡ್ತೀವಿ ಅದೆಲ್ಲನೂ ಪೂಜಾನ. ಲಿಂಗವೇ ತಾನಾಗಿ ಲಿಂಗಕ್ಕಾಗಿಯೇ ಮಾಡುವ ಮಂಗಲ ಬದುಕೆ ಕಾಯಕವೆಂದು ಸಂಗನ ಬಸವಣ್ಣ ಪೇಡಾನೆ. ಅಲ್ಲಿ ತನಕ ನೋಡ್ರಿ, ಬಸವಣ್ಣವ್ರು ಬರೋ ತನಕ ಏನಾಗಿತ್ತು, ವೈದಿಕ ವ್ಯವಸ್ಥೆ, ಯಾವ ಪಾಪ ಮಾಡ್ಯಾನ ಅವ್ನು ದುಡಿತಾನಂತಿದ್ರು. ಆದ್ರೆ ಮೊಟ್ಟ ಮೊದಲಿಗೆ ದುಡ್ಯಾವನ ದೇವ್ರು ಅಂತ ಹೇಳಿದವ್ರು ಯಾರಾದ್ರೂ ಇದ್ರೆ ಅದು ಬಸವಣ್ಣ. ಕಾಯಕಕ್ಕ ಪಟ್ಟ ಕಟ್ಟುವುದರಿಂದ ಎಕನಾಮಿ ಹಿ ಅವಾಯ್ಡೆಡ್ ದ ಎಕನಾಮಿಕ್ ಕ್ರೈಸಿಸ್. ಜಗತ್ತಿನ ನೋಡ್ರಿ, ಯಾಕಂದ್ರೆ ಇಡೀ ಜಗತ್ತ ಆಡಿದವ್ರು ಬ್ರಿಟಿಷರ್ ತಲೆಬಾಗಬೇಕಾಗಿತ್ತು ಅಂದ್ರೆ
ತಜ್ಞರ ಸಮಿತಿ ಕಳಿಸಿ ಇಲ್ಲೆಲ್ಲ ಸ್ಟಡಿ ಮಾಡಿ ಹೌದಪ್ಪ ಬಸವಣ್ಣ ಈಸ್ ದ ಫಾದರ್ ಆಫ್ ಡೆಮಾಕ್ರಸಿ ಇರ್ಲಿಕ್ಕಂದ್ರೆ ಜಗತ್ತಿಗೆಲ್ಲ ಏನು ಹೇಳಿಬಿಟ್ಟಿದ್ದಾರೆ ಅವರು ಮ್ಯಾಗ್ನಾ ಕಾರ್ಟಾ ಈಸ್ ದ ಮದರ್ ಆಫ್ ಡೆಮಾಕ್ರಸಿ ಅಂತ ತಮ್ಮ ಬಿ 13ನೇ ಶತಮಾನದಾಗ ಬೀಳುತ್ತೆ ಅದಕ್ಕಿಂತ ಮೊದಲು 12ನೇ ಶತಮಾನದಾಗ ಬಸವ ಈಸ್ ದ ಫಾದರ್ ಆಫ್ ಡೆಮಾಕ್ರಸಿ ಮೊಟ್ಟ ಮೊದಲಿಗೆ ಒಬ್ಬ ದಲಿತ ನಟವರ ಜನಾಂಗದ ಪಾತ್ರದಕ್ಕಿಂಬ ಅಲ್ಲಯ್ಯ ನನ್ನ ಶೂನ್ಯ ಪೀಠದ ಮೇಲೆ ಕೂಡಿಸಿ ಆ ದೇಶದ ಪ್ರಧಾನಿ ಕೆಳ ಕೂಡ್ತಾರೆ ಎಂತ ರೋಮಾಂಚಕಾರಕ ಇದನ್ನ ಇದು ಡೆಮಾಕ್ರಸಿ ಅದಕ್ಕೆ ಉತ್ತಂಗಿ ಚೆನ್ನಪ್ಪನವರು ಹಂಗೆ ಬರೀತಾರೆ ದಬ್ಬವರು ಯಾಕಂದ್ರೆ ಜಾತಿ ಬೇರಿಗೆ ಕೊಡ್ಲಿ ಪೆಟ್ಟು ಹಾಕಬೇಕಾಗಿತ್ತು ಅವ್ರಿಗೆ ಈ ಕ್ಯಾನ್ಸರ್ ಏಡ್ಸ್ನಂತ ಒಂದು ಜಾತೀಯತೆ ಅನ್ನುವಂತಹ ಸಾಮಾಜಿಕ ರೋಗವನ್ನ ತೆಗಿಬೇಕಾಗಿತ್ತು ಅದಕ್ಕಾಗಿ ಹೇಳಿಬಿಟ್ರೆ ಅವರು ಕಾಸಿ ಕಮ್ಮಾರನಾದ ಬಿ ಸಿ ಮಡಿವಾಳನಾದ ಹಾಸನಿಕ್ಕಿ ಸಾಲಿಗನಾದ ವೇದವನ್ನು ಓದಿ ಹಾರುವನಾದ ಕರ್ಣದಲ್ಲಿ ಜನಿಸಿದವರು ಉಂಟೇ ಜಗದೊಳಗೆ ಕಿವಿಯಾಗಿಂದ ಯಾರೇ ಹುಟ್ಟತಾರನ ಸುಮ್ಮನೆ ಏನ್ರೆ ಬರ್ದಿರ್ತಾರ ಅವ್ರು ಹಂಗ ಹಿಂಗ ಆದ್ರ ಹುಟ್ಟಲಿಲ್ಲ ಹುಟ್ಟುದು ಹೊಲೆಗಂಡಲ್ಲದ ಪಿಂಡದ ನೆಲೆಗೆ ಆಶ್ರಯವಿಲ್ಲ ಮುಟ್ಟು ನಿಂತ ಮೇಲೆ ಹುಟ್ಟುದು ಹೊಲೆಯಿಂದ ಹುಟ್ಟಿದವರೆಲ್ಲ ಹೊಲೆಯರು ಸಂಸ್ಕಾರ ಹತ್ತು ದ್ವಿಜ ಉಚ್ಚತೆ ಲಿಂಗ ಕಟ್ಟಿದ ಮೇಲೆ ಲಿಂಗ ಅಂತ ಕಣ ಅದಕ್ಕೆ ಈ ಸತ್ಯವನ್ನು ತಿಳ್ಕೊಬೇಕು ನಾವು ತಿಳ್ಕೊಂಡ ಜಾತಿ ಮಾಡಬಾರ್ದು ಜಾತಿ ಹೋಗಲಿ ಅಂತ ಲಿಂಗ ಕೊಟ್ಟಾರ ಬಸವಣ್ಣವರು ಅದಕ್ಕಾಗಿ ನಾವು ಲಿಂಗ ಕಟ್ಟಿದವರು ಎಂದೂ ಜಾತಿ ಮಾಡಿಬಾರ್ದು ಅಂಗದ ಮೇಲೆ ಲಿಂಗ ಉಳ್ಳವ್ರನ್ನೆಲ್ಲ ಸಂಗಮನಾಥನೆಂಬಿ ಅದಕ್ಕೆ ದೇವ ಸಹಿತ ಭಕ್ತ ಒಂದು ವಚನದಾಗ ಹೇಳ್ತಾರೆ ಬಸವಣ್ಣವ್ರು ದೇವ ಸಹಿತ ಭಕ್ತ ಮನೆಗೆ ಬಂದರೆ ಕಾಯಕವಾವುದೆಂದು ಬೆಸಗೊಂಡನಾದರೆ ಆಣೆ ನಿಮ್ಮ ಆಣೆ ನಿಮ್ಮ ಪ್ರಮಥರ ಆಣೆ ಶಿವಭಕ್ತರಲ್ಲಿ ಕುಲವನ್ನು ಅರಸಿದರೆ ನಿಮ್ಮ ರಾಣಿ ವಾಸದಾಣೆ ಈ ಆಣಿ ಎಂದರೆ ಎಲ್ಲರೇ ಎಲ್ಲರೂ ಕೇಳಿದೆ ನೀವು ಎಷ್ಟು ಎಷ್ಟು ತುಡಿತ ಇದು ಆಸ್ಪಿರೇಷನ್ ಅಂತ ಅದಕ್ಕೆ ರಾಣಿ ವಾಸದ ಎಷ್ಟು ತನ್ನ ಖಾಸಗಿ ಜೀವನವನ್ನು ಮೀರಿ ಆ ಬಸವಣ್ಣವರು ಎಷ್ಟಿದೆ ಹೇಳ್ತಾರ ಆಣೆ ನಿಮ್ಮ ಆಣೆ ನಿಮ್ಮ ಪ್ರಮಥರ ಆಣೆ ಪರ ಏನು ಶಿವಭಕ್ತರಲ್ಲಿ ಯಾವಲೇ ಲಿಂಗ ಕಟ್ಟಿಕೊಂಡು ಬಂದ ಅಂದ್ರೆ ನಿನ್ನವಳಿಗೆ ಓನಿ ಸಮಕಾರ ಓನಿ ಏನ್ರಿ ಕೇಳಿದನಾದ್ರಿ ಆಣೆ ನಿಮ್ಮ ಆಣೆ ನಿಮ್ಮ ಪ್ರಮಥರ ಆಣೆ ಶಿವಭಕ್ತರಲ್ಲಿ ಕುಲವನ್ನು ನರೆಸಿದರೆ ನಿಮ್ಮ ರಾಣಿ ವಾಸದಾಣೆ ಜಾತಿ ಹೋಗ್ಲಿ ಅತ್ ಲಿಂಗ ಕೊಟ್ಟಾರ ಲಿಂಗ ಇದ್ರೆ ಲಿಂಗ ಕಟ್ಟಿಕೊಂಡು ಜಾತಿ ಮಾಡಿದೀವಿ ಅಂತಂದ್ರೆ ಅವಾಸ್ತವ ಆಗತ್ತೆ ಅದಕ್ಕೆ ಇದು ಪಠಾ ಬೈಲಿದು ಕಟ್ಟಿದವರು ಬೈಲು ನೋಡ್ರಿ ಇಲ್ಲಿ ತ್ರಿಪುಟಿ ಅಳಿತದ ಇದನ್ನ ಪೂರ್ವಾಕ್ಷಿಯಿಂದ ಈ ಲಿಂಗವನ್ನು ನೋಡ್ತೀವಿ ಇಷ್ಟು ಲಿಂಗವನ್ನ ಪಶ್ಚಿಮಾಕ್ಷಿಯಿಂದ ನಿಜ ವಸ್ತುವನ್ನೇ ಲಕ್ಷಿಸುವುದು ಅದಕ್ಕಾಗಿ ಹೇಳ್ತಾರ ನೋಡುವುದ ನೋಡಲರಿಯದೆ ಕೆಟ್ಟಿತ್ತಿ ಜಗವೆಲ್ಲವು ನೋಡುವುದ ನೋಡಬಲ್ಲರಿ ಕೂಡಲಿಲ್ಲ ಅಗಲಲಿಲ್ಲ ನೋಟದ ಕೂಟದ ಅಗಲದ ಸುಖವ ಗುಹೇಶ್ವರ ನಿಮ್ಮ ಶರಣಬಲ್ಲ ಅಂತ ಅದಕ್ಕೆ ಈ ಪರಮ ಸತ್ಯವನ್ನು ನಾವು ತಿಳ್ಕೋಬೇಕು ಬಸವಣ್ಣವರು ಎಂತಿರ್ತಾರಂತೆ ಶಿವಪೂಜೆ ಏನದ ಅದು ಯಾವಾಗಲೂ ಪೂಜೆ ನಡೆದು ಬಿಟ್ಟಿರ್ತದ ಅದಕ್ಕೆ ಸೂರ್ಯ ಚಂದ್ರನಂಥ ದೀಪ ಕೊಟ್ಟವಂಗ ನಾವೇನು ದೀಪ ಬೆಳಗಲಕ್ಕ ಸಾಧ್ಯ ಅದ ನಮ್ಮ ಮನಸ್ಸಿನ ಸಮಾಧಾನಕ್ಕೆ ನಮ್ಮ ಇದಕ್ಕಾಗಿ ನಾವು ಪೂಜಾ ಅದಕ್ಕಾಗಿ ತಿಳ್ಕೋಬೇಕು ದೇವ್ರಂದ್ರೆ ಏನು ಪೂಜೆ ಅಂದ್ರೆ ಏನು ಲಿಂಗ ಅಂದ್ರೆ ಏನು ಲಿಂಗಾಯತ್ರ ಅಂದ್ರೆ ಏನು ನಾವು ಸ್ವಲ್ಪ ಇದನ್ನ ವಚನ ಸಾಹಿತ್ಯ ಯೂನಿವರ್ಸಲ್ ಕಾನ್ಸ್ಟಿಟ್ಯೂಷನ್ ವಿಶ್ವ ಸಂವಿಧಾನ ಅದು ಅದಕ್ಕೆ ಆಡು ಮುಟ್ಟದ ಗಿಡವಿಲ್ಲ ಸರ್ವಜ್ಞನರಿಯದ ಜ್ಞಾನವಿಲ್ಲ ಬಸವಾದಿ ಪ್ರಮಥರು ಮಾಡದ ಕ್ರಾಂತಿಯೇ ಇಲ್ಲ ಸಾಹಿತ್ಯಕ ಕ್ರಾಂತಿ ಸಾಮಾಜಿಕ ಕ್ರಾಂತಿ ನೈತಿಕ ಕ್ರಾಂತಿ ಒಂದು ಎರಡು ಎಲ್ಲ ಫೀಲ್ಡ್ದಾಗ ಅತ್ಯದ್ಭುತವಾದ ನ ಭೂತೋ ನ ಭವಿಷ್ಯತ್ ಅತ್ಯದ್ ಸಮಾಜೋ ಧಾರ್ಮಿಕ ಕ್ರಾಂತಿ ಅಂತ ಬರೀತಾರೆ ಸೋಷಿಯೋ ರಿಲಿಜಿಯಸ್ ರೆವಲ್ಯೂಷನ್ ಇಂಥ ಅದ್ಭುತ ಕ್ರಾಂತಿಯ ವಾರಸದಾರು ನಾವೆಲ್ಲ ಅದಕ್ಕೆ ನೋಡ್ರಿ ನಮ್ಮ ಮಹಗಾಮದ ಶರಣಯ್ಯ ಶರಣರು ಹೇಳ್ತಾರ ಬಸವ ಭೂಮಿಯು ಮರಳಿ ಬಸವಾದಿ ಪ್ರಮಥರೆಂ ವೈಭವದಿ ಮೆರೆಯಬೇಕು ಬಿಸಿರಕ್ತ ತರುಣರನ್ನು ಹುರಿದುಂಬಿಸಲ್ಕಿಂದು ರಣಭೇರಿ ಮೊಳಗಬೇಕು ಬಸವ ಪ್ರಭುವಿನ ಕ್ರಾಂತಿಕ ಹಳೆಯದು ಜಗದಲ್ಲಿ ಮತ್ತೆ ತಾ ಮೊಳಗಬೇಕು ಶಿವಶರಣ ಶರಣೆಯರು ಧರ್ಮ ಜಾಗೃತಿಗಾಗಿ ತಂಡಾಗಿ ಹೊರಡಬೇಕು ಶಿವನಾಮ ಜಯಘೋಷ ಭೂಗಗನ ಮಧ್ಯದಲ್ಲಿ ಜಯಂಕಾರ ಗಾಯಬೇಕು ಎಳೆಯ ಬಾಲಕರೆಲ್ಲ ಬಸವ ಸಂದೇಶವನ್ನು ಸ್ವರವೆತ್ತಿ ಸಾರಬೇಕು ದಿಕ್ಕು ದೇಶಗಳಲ್ಲಿ ವಿಮಲ ಬಸವಧ್ವಜವು ವೈಭವದಿ ಹಾರಾಡಬೇಕು ದಿಕ್ಕು ದೇಶಗಳಿಂದ ಶಿವಶರಣ ಶರಣಿಯರು ಬಂದಿಲ್ಲಿ ಸೇರಬೇಕು ಅಂತ ಒಂಬತ್ನೂರು ಭಾಳ ದೊಡ್ಡ ಇದನ್ನ ಆಶಯವನ್ನು ಬರೀತಾರೆ ಆ ರೀತಿ ಇದು ಬಸವನಾಡು ಅದಕ್ಕೆ ಇಲ್ಲಿ ಲಿಂಗಾಯತ ಸಂಘಟನೆ ಬಹಳ ಸ್ಟ್ರಾಂಗ್ ಸಂಘಟನೆ ಅದಕ್ಕಾಗಿ ತಾವೆಲ್ಲರೂ ಏನು ಶರಣನಾದರೆ ಮಲಗಿರುವೆ ಏಕೆ ಅಂತ ಅದಕ್ಕೆ ಜಬ್ ಜೋಶ್ ಹೈ ತಬ್ ಹೋಶ್ ಮ್ಯಾವ್ ಅದಕ್ಕೆ ನೋಡ್ರಿ ನಾವು ಲಿಂಗ ಪೂಜೆ ಮಾಡ್ಕೊಂಡಿವಿ ಅಂತಂದ್ರೆ ದೇಹ ಭಾವ ಜೀವಭಾವ ಇಂದ್ರಿಯ ಭಾವ ಹೋಗಿ ದೇವಭಾವದಲ್ಲಿ ಲೀನ್ ಹಾಕಿವಿ
ಲಿಂಗಾನುಭಾವದಿಂದ ನಿಮ್ಮ ಕಂಡು ಎನ್ನ ಮರೆತೆ ಕೂಡಲ ಸಂಗಮ ದೇವ. ಇದು ಅರ್ಧ ಕ್ಷಣ ಸಾಕಂತಾರ ಪ್ರಭುದೇವರು. ಕಣಿಯ ಪೂಜಿಸಿದ ನಾವು ಕಲಿಯಲು ಬೇಡ, ಜಡ ಪೂಜೆ ಮಾಡಿ ಆಯುಷ್ ಕಲಿಬೇಡ್ರಿಪ್ಪ, ಮಣಿಯ ನೆನೆಸಿ ಸುಮ್ಮನೆ ಕಣ್ಣು ಮುಚ್ಕೊಂಡು ಕುಡ್ತು ಜಪ ಮಾಡಿ ಆಯುಷ್ ಕಲಿಬೇಡ್ರಿಪ್ಪ. ಯಾಕಂದ್ರೆ ಅವ್ನು ಗಾಡಿ ಹೊಡೆಯವನ್ನ ಗಾಡಿ ಹೊಡೆಯವನ್ನ ಗಾಡಿ ಹೊಡೆಯವ ಅಂತಾನ ನಾವು. ಅದಕ್ಕಾಗಿ ಇಸ್ಪೇಟ್ ಆಡೋದಕ್ಕಿಂತ ಸ್ವಲ್ಪ ಚಲೋ, ಯಾಕೆ ಅಲ್ಲಿ ರೊಕ್ಕ ಹೋಗಿರ್ತಾವೆ ಇಲ್ಲಿ ಹೋಗಲ್ಲ ಅಷ್ಟೇ. ಅದಕ್ಕೆ ನೋಡ್ರಿ, ಏ ಜ ಅದಕ್ಕೆ ಹೇಳ್ತಾರ, ಕಣಿಯ ಪೂಜಿಸಿದ ನಾವು ಕಳೆಯಲ್ವೇ, ಮಣಿಯ ನೆನೆಸಿದ ನಾವು ಕಳೆಯಲ್ವೇ, ಕ್ಷಣದೊಳಗಿನ ಅರ್ಧ ಕ್ಷಣವಾದರೂ ಬಟನ್ ಬಿಡ್ಲಕ್ಕೆ ಎಷ್ಟೊತ್ತು ಹತ್ತು. ನಿಜದ ನೆನವು ಸಾವು, ಬೆಂಕಿಯೊಳಗುಳ್ಳ ಬಿಸಿ ಬಿಸಿನೀರೊಳಗುಂಟೆ ಗುಹೇಶ್ವರ. ಈ ಮರ್ಮವನ್ನು ತಿಳ್ಕೊಂಡಿವಿ ಅಂತಂದ್ರೆ ಬಹಳ ಅದ್ಭುತ ಕೊಡುಗೆ ನೋಡ್ರಿ. ಅದ್ವೈತವನ್ನು ಹಿಡಿದು ಅಹಂಕಾರಿಯಾದೆ, ಬ್ರಹ್ಮವನ್ನರಿತು ಭ್ರಮಿತನಾದೆ, ಶೂನ್ಯವನ್ನರಿತು ಸುಖ ದುಃಖಕ್ಕೀಡಾದೆ, ಗುಹೇಶ್ವರನ ಶರಣ ಸಂಗನ ಬಸವಣ್ಣನ ಸಾನ್ನಿಧ್ಯದಿಂದ ಅವನು ಸದ್ಭಕ್ತನಾದೆ ಅಂತಾರೋ. ವ್ಯೋಮಕಾಯ ಸಿದ್ಧ ನಿರಂಜನ ವಿಭು ಅಲ್ಲಮ ಪ್ರಭು ಮಹಾಜಂಗಮ ಅಲ್ಲಮ ಪ್ರಭುದೇವರೇ ಈ ಮಾತನ್ನು ಹೇಳ್ತಾರೆ. ಅದಕ್ಕಾಗಿ ನಾವೆಲ್ಲರೂ ಎಂಥ ಅದ್ಭುತವಾದಂಥ ಸಾಹಿತ್ಯದ, ಎಂಥ ಅದ್ಭುತವಾದಂಥ ಸರಳತೆ, ಇಷ್ಟ ಸರಳ ಧರ್ಮ, ಇಷ್ಟ ಶ್ರೇಷ್ಠ ಧರ್ಮ. ದೊಡ್ಡ ಧರ್ಮ ಇರುವವ್ರದ್ದು, ಆದರೆ ಇಷ್ಟ ಸರಳ ಧರ್ಮ, ಇಷ್ಟ ಶ್ರೇಷ್ಠ ಧರ್ಮ ನಿಮಗೆ ಜಗತ್ತಿನಾಗ ಎಲ್ಲೂ ಸಿಗಂಗಿಲ್ಲ. ಹೆಣ್ಣು ಬತ್ತಲೆ ಬಂದದ್ದು ನಿಮಗೆ ಎಲ್ಲೂ ಯಾವ ಧರ್ಮದಾಗೂ ಸಿಗಂಗಿಲ್ಲ. ಆದರೆ ಅಕ್ಕ ನಾಳ ಮರೆಯ ನೂಲ ಸಡಲಿ ನಾಚುವರು ನೋಡ ಹೆಣ್ಣು ಗಂಡೆಂಬ ಜಾತಿ ಅಂತಾಳ ಅಕ್ಕ. ವಚನ ಓದ್ದೀವಿ ಅಂದ್ರೆ ಅದಕ್ಕೆ ಅಂದ್ರೆ ಏನು ಗೊತ್ತೈತೆ ಅಂದ್ರಿ, ಅಕ್ಕ ನಾ ಬತ್ತಲೇ ಜಗತ್ತಿಗೆ ಕಾಣ್ಲಾತೀನಿ, ನನಗೆ ದೇಹ ಭಾವನೆ ಇಲ್ಲ ಅಂತ. ನೀವು ಮೈ ಮೇಲೆ ಅರಿವಿರ್ಲಿಕ್ಕಂದ್ರೆ ಈಗೆಲ್ಲ ಕುಂಡಿರ್ತೀರೇನ? ಇದನ್ನ ಹೇಳ್ತಾ ಆಗ ಲಿಂಗ ಪೂಜೆ ಮಾಡ್ಕೊಳ್ಳೋ ಹತ್ತಿದೀವಿ ಅಂದ್ರೆ ನಾ ಹೆಣ್ಣನ್ನೋದು ಮರಿಬೇಕು, ನಾ ಗಂಡನ್ನೋದು ಮರಿಬೇಕಂದ್ರೆ ದೇಹ ಭಾವ ಮರಿಬೇಕು. ಮಹಾವೀರ ಎದ್ದ ನಡೆದ ಪಿತಾಂಬರ ಎಲ್ಲ ಕೊಳತು ಇದನ್ನಾಗ್ಬಿಟ್ಟಿತ್ತು, ಹೋಗೇಬಿಟ್ರು. ಅದಕ್ಕೆ ನೋಡ್ರಿ ಶರಣರು ಭಾಳ ಅದ್ಭುತವಾದಂಥ ಲಿಂಗಾಯತ್ರಿಗೆ ಒಂದು ಕಿವಿ ಮಾತು ಹೇಳ್ತೀವಿ ನಾವು, ವಿನಂತಿ ಮಾಡ್ಕೋತೀವಿ ನೋಡ್ರಿ. ಏನಂತಾರ, ಗಂಡಂಗೆ ನಾಚುವ ಹೆಂಡತಿ ಮಕ್ಕಳೆಂತೂ ಹಡಿಯುವರು, ಲಿಂಗಕ್ಕೆ ನಾಚುವ ಭಕ್ತ ಶರಣನೆಂತಾಗುವನು. ಅದಕ್ಕೆ ಬಹಳ ದೊಡ್ಡ ಕಲ್ಪನೆ, ಏನು ಉಪಮೆಗಳು, ಏನಿದನ್ನ ಮನುಷ್ಯ ರೋಮಾಂಚಕನ. ಅದಕ್ಕಾಗಿ ನಾ ಬರೀ ಅನುಭವ ಮಂಟಪದ ಸಮ್ಯಕ್ ದರ್ಶನ ಆಗಿಬಿಟ್ರೆ, ಏನು ಅನುಭವ ಮಂಟಪ, ಏನಿದನ್ನ ನಾವು ಓದ್ತಾ ಇಲ್ಲ. ಅದಕ್ಕೆ ಇತಿಹಾಸ ಗೊತ್ತಿದ್ದವ್ರು ಇತಿಹಾಸ ಮಾಡಲಿಕ್ಕೆ ರಚಿಸ್ಲಿಕ್ಕೆ ಸಾಧ್ಯ ಅದ, ನಿರ್ಮಾಣ ಮಾಡಲಿಕ್ಕೆ. ಅದಕ್ಕಾಗಿ ನಮಗೊಂದು ಬಹಳ ಲಿಂಗಾಯತರಿಗೆ ಲಿಂಗವಂತರಿಗೆ ಬಹಳ ದೊಡ್ಡ ಇತಿಹಾಸ ಅದ, ಒಂದು ಪರಂಪರೆ ಅದ. ಅದಕ್ಕೆ ನೋಡ್ರಿ, ಯಾಕೆ ಎಲ್ಲ ಶಿವಯೋಗಿಗಳು, ಸಿದ್ಧಗಂಗಾ ಶಿವಯೋಗಿಗಳು, ನಮ್ಮ ಮುರುಗೋಡ ಅಜ್ಜರು ಎಲ್ಲರೂ ಯಾಕೆ ಶತಾಯುಷಗಳದಾರ? ಲಿಂಗ ವೈಜ್ಞಾನಿಕ ಕೊಡುಗೆ ಅದು. ಬಸವಣ್ಣವ್ರು ಹೇಳ್ತಾರೆ ಕೇಳ್ರಿ, ಏನಂತಾರ, ಯುರೇಕಾ ಯುರೇಕಾ ಅಂತೇಳಿ ಅವ ಅರ್ಕಿ ಮಿಡಿಸಿಗೆ ಸಂಶೋಧನೆ ಆದ ಕೂಡಲೇ ಬತ್ಲೇನ ಓಡಿ ಬರ್ತಾನ ಅಂದ್ರೆ ತನ್ನನ್ನು ತಾನು ಮರ್ತಿರ್ತಾನ. ಇಲ್ಲಿ ಬಸವಣ್ಣವ್ರು ಏನು ಹೇಳ್ತಾರೆ ಗೊತ್ತೈತೆ ಅಂದ್ರೆ, ಇಷ್ಟು ಲಿಂಗ ಸಂಶೋಧನೆ, ಬದುಕಿದನು ಬದುಕಿದನು ನಾ ಬಯಸುವ ಬಯಕೆ ಕೈಸಾರಿ ತಿಂದು, ಹಿಂದೆ 12 ವರ್ಷದ ಚಿಂತೆ ಇಂದು ನಿಶ್ಚಿಂತೆಯಾಯಿತು. ಇಷ್ಟು ಲಿಂಗ ಸಂಶೋಧನೆ ಮಾಡಬೇಕಾತಂದ್ರೆ 12 ವರ್ಷ ಹಿಡಿದಲ್ಲ ಬಸವಣ್ಣವ್ರಿಗೆ. ಲಿಂಗಾಯತರಿಗೆ ಅದರ ಮಹತ್ವ ಗೊತ್ತಿಲ್ಲ ದುರ್ದೈವದಿಂದ. ಅದಕ್ಕೆ ನಾವು ನೆನಪಿಡಬೇಕು, ಅಂಗ ಲಿಂಗ ಸಂಗ ಸುಖ ಸಾರಾಯದ ಅನುಭವ, ಲಿಂಗವಂತಂಗಲ್ಲದೆ ಸಾಧ್ಯವಾಗದು. ನಲ್ಲೆ ನಲ್ಲನ ಸುಖವ ಎಲ್ಲರಿಗೂ ಅರುವಳೆ, ಹೆಂಡತಿ ಗಂಡಿನ ಸುಖ ಎಲ್ಲರಿಗೂ ಹೇಳ್ಕೋತ ಹೊಕ್ಕಳನಂತ ಬಲ್ಲಡೆ ಅದು ತನ್ನಂತೆ ಹೋದು. ಲಿಂಗ ಸುಖ ಬಲ್ಲವರು ಪರರಿಗೂ ಸುರುವರೆ, ಹೇಳಕ್ ಬರಂಗಿಲ್ಲ ಅದು. ಆಹಾ ಎನ್ನ ಪುಣ್ಯವೇ, ಆಹಾ ಎನ್ನ ಭಾಗ್ಯವೇ, ಆಹಾ ಖಂಡೇಶ್ವರ ನಿಮ್ಮ ಘನವ ಕಂಡು ಎನ್ನ ಮನಕ್ಕೆ ಮಂಗಳವಾಯಿತಯ್ಯ ಅಂತ. ಬಹಳ ಅತ್ಯದ್ಭುತವಾದಂಥ ಕೊಡುಗೆ ಅದ ಬಸವಾದಿ ಶರಣರದು. ಬಹಳ ಭಾಗ್ಯವಂತರು ನಾವು ಆ ಕೊಡುಗೆಯನ್ನು, ಆ ಸಂಪತ್ತನ್ನು, ಅದರ ಆ ಸಂಪತ್ತಿನ ಆ ಸಂಪತ್ತಿನ ವಾರಸದಾರ ನಾವೆಲ್ಲ. ನಾವು ಮಕ್ಕಳಿಗೆ ಕೊಡಬೇಕು, ನಮ್ಮ ಮಕ್ಕಳನ್ನು ಮಹಾತ್ಮರನ್ನಾಗಿ ಮಾಡಬೇಕು. ನಮ್ಮ ಮಕ್ಕಳ ಮಹಾತ್ಮರಾಗಬೇಕಾಗಿತ್ತು ಅಂದರೆ ಮೊದಲು ನಾವು ಮಹಾತ್ಮರಾಗಬೇಕು. ಆಮೇಲೆ ಬೀಚಿ ವಾಕಿಂಗಿನಿಂದ ಬರುವತ್ನಾಗ ಸ್ಟೈಲ್ ಸೀರಿಂಗ್ ಸಿಗರೇಟ್ ಸೇರ್ತಿರ್ತಾರೆ ತಮ್ಮ ಫ್ರೆಂಡ್ಸ್ ಜೋಡಿ, ಅವಾಗ ಎದುರಿಗೆ ಮಗ ಬರ್ತಾನೆ ಪಟಕ್ಕನ ಅದನ್ನ ಮುಸ್ತ. ಅವಾಗ ಎಲ್ಲರಿಗೂ ಇದನ್ನ ಆಶ್ಚರ್ಯ ಆಕದ, ಏನಪ್ಪ ಮರ ನಾವು ಇಷ್ಟು ದೊಡ್ಡ ದೊಡ್ಡವ್ರು ಇದೀವು, ನಮ್ಮೊಂದು ಅಗದಿ ಸ್ಟೈಲ್ ಸೀರಿ ಸೇರ್ಲಾತಿದ್ದಿ, ಮಗ ಎದುರಿಗೆ ಬಂದ್ರೆ ಪಡ ಕೈ ಸುಟ್ಕೊಂಡ್ಲಿ ಅಷ್ಟೇ, ಹಂಗೆ ಮಾಡಿದ್ವಿ ಅಂತ. ನೋಡಪ್ಪ ನೀವ್ಯಾರು ನನ್ನಿಂದ ಕಲಿಬೇಕಾಗಿಲ್ಲ, ನನ್ನ ಮಗ್ನ ಹೇಳಬೇಕಾಗಿದ್ದನೇ, ನನ್ನ ದೌರ್ಬಲ್ಯ ಅದು. ಅದಕ್ಕಾಗಿ
ನಾ ಸೇದುದವ ಗೊತ್ತಾತಂದ್ರೆ ನನಗೆ ಹೆಚ್ಚು ಸೇರ್ತಾನವ ಅದಕ್ಕೆ ಮಾಡಿ ಹೇಳಬೇಕಾಗ್ತದೆ ಅಂತ ಲಿಂಗವಂತರೆಲ್ಲ ನಾವು ಸ್ವಲ್ಪ ನಡೆದ ಎಲ್ಲರಿಗೂ ಹೇಳೋಣ ಅಂತ ಹಾರೈಸಿ ಅಂಥ ಸುಜ್ಞಾನ ಶಕ್ತಿ ಭಕ್ತಿಯನ್ನು ಶುದ್ಧ ಸದ್ಬುದ್ಧಿಯನ್ನು ದಾಸೋಹಂಭಾವ ನಮ್ಮಲ್ಲಿ ದಾನ ಇಲ್ಲ ದಾಸೋಹ ಅದಕ್ಕೆ ದಾನಿ ಅವ ಒಬ್ಬನ ಎಡೆ ನಿಮ್ಮ ದಾನ ಮಹಾದಾನಿ ಅವ ಒಬ್ಬನೇ ಅದಕ್ಕೆ ನಾವೆಲ್ಲ ಮಾಡೋದು ದಾಸೋಹ ಶಿವನ ಸ್ವಮ್ಮ ಶಿವನಿಗೆ ಅದಕ್ಕಾಗಿ ನಾವು ಎಲ್ಲರೂ ನೆನಪಿಡಬೇಕು ಮಹಾಪ್ರವಾದಿ ಬಸವಣ್ಣವರ ವಾರಸುದಾರರ ಆದದ್ದೇ ನಮ್ಮದೊಂದು ಅಹೋಭಾಗ್ಯ ಅದಕ್ಕೆ ನೋಡ್ರಿ ಅಜ್ಜವರಿಗೆ ಬಸವಣ್ಣ ಅಂದ್ರೆ ಪ್ರಾಣ ಡಾಕ್ಟರ್ ಮಹಂತ ಸ್ವಾಮಿಗಳಿಗೆ ಅದಕ್ಕಾಗಿ ಅವರು ಅಲ್ಲಿ ಇದ್ರಾಗ ಬಸವೇಶ್ವರ ಸರ್ಕಲ್ದಾಗ ಅಲ್ಲಿ ಇದ್ರ ಮುಂದೆ ಅಲ್ಲಿ ಹೇಳು ಏ ಜಾಗ ಕೊಡಪ್ಪ ಅಂತ ಅವ ಅಷ್ಟು ಜಾಗ ಕೊಟ್ಟ ಆಮೇಲೆ ನೋಡ್ರಿ ಸಂಘದವ್ರಿಗೆ ಹೇಳಿಬಿಟ್ರು ಅವರು ತಮ್ಮ ಎಸ್ ವಿ ಎಂ ಸಂಘದವ್ರಿಗೆ ನೋಡ್ರಿ 15 ಲಕ್ಷ ರೂಪಾಯಿ ಇದನ್ನ ಹಾಕ ಹತ್ತದ ಮೂರ್ತಿಗೆ ಎಷ್ಟು ಹಾಕದ ಅಷ್ಟು ಕೊಡ್ರಿ ಅಂತ ಅವ್ರು ಕೊಟ್ಟು ಬಿಟ್ಟರು ಮೂರ್ತಿ ಆಗಿಬಿಟ್ರು ಹಿಂಗೆ ಒಬ್ಬರಿಂದ ಒಂದು ಊರು ಪಾವನ ಒಬ್ಬರಿಂದ ಕೇರಿ ಪಾವನ ಬಹಳ ದೊಡ್ಡ ಒಳ್ಳೆಯ ಕ್ರಿಯಾಶೀಲ ಶಾಸಕರದಾರ ಈ ಭಾಗಕ್ಕೆ ಅದಕ್ಕೆ ನಮ್ಮ ಅವ್ರ ಮುಂದಾಳತ್ವದಲ್ಲಿ ಇಲ್ಲಿ ಒಂದು ಕಂಚಿನ ಮೂರ್ತಿ ಆಗಲಿ ಯಾಕಂದ್ರೆ ನೋಡ್ರಿ ಬೀದರ್ ಜಿಲ್ಲಾದಾಗ ನಾವು ಹೋದ್ನಿ ಅಂದ್ರೆ ಎಲ್ಲ ಊರಿಗೆ ಅಶ್ವಾರೂಢ ಬಸವಣ್ಣ ಒಂದು ಊರ ಪೂರ ಮುಸ್ಲಿಮರಾದಾರ ಅಲ್ಲೂ ಅಶ್ವಾರೂಢ ಬಸವಣ್ಣ ಏನು ಬಸವಣ್ಣ ಅದಕ್ಕೆ ಜಾತ್ಯತೀತವಾಗಿ ಬೆಳೆದಂಥವ್ರು ಬಸವಣ್ಣವರು ಅದಕ್ಕೆ ಎಲ್ಲ ಹೃದಯದಲ್ಲಿ ಎಲ್ಲ ಇದ್ರೆ ನೋಡ್ರಿ ಬಹಳಷ್ಟು ಜನ ಮುಸ್ಲಿಮ್ರ ಭಾಳ ಬಿ ಎಸ್ ಸಂಧಿ ಆಗಲಿ ಇವರಾಗಲಿ ಇಬ್ರಾಹಿಂ ಸುತಾರ್ ಆಗಲಿ ರಂಜಾನ್ ದರ್ಗಾ ಆಗಲಿ ಯಾಕಂದ್ರೆ ಲಿಂಗವಂತ ತತ್ವ ಮುಸ್ಲಿಂ ತತ್ವ ಒಂದೇ ಅವರು ಕನ್ಸಿಸ್ಟೆಂಟ್ ಮೋನೋಥಿಸಂ ಕಡ್ಡಾಯವಾಗಿ ಏಕದೇವೋಪಾಸನೆ ಹೇಳ್ತಾರೆ ಜಗಲಿ ಮೇಲೆ ಸಾಲಾರ್ಜಂಗ್ ಮ್ಯೂಸಿಯಂ ಗತ್ಲೆ ಬಂಡೆ ದುಕಾನ್ ಇಟ್ಟವ್ರ ಗತ್ಲೆ ಅವು ಈ ದೇವ್ರ ಇಡ್ಲಕ್ಕಲ್ಲ ಜ ಅಂದ್ರೆ ಜಂಗಮ ಗು ಅಂದ್ರೆ ಗುರು ಲಿ ಅಂದ್ರೆ ಲಿಂಗ ಜಗುಲಿ ಅಂದ್ರೆ ಗುರುಲಿಂಗ ಜಂಗಮ ಸಾಹಿತ್ಯ ವಚನ ಸಾಹಿತ್ಯ ಇಡ್ಲಕ್ಕ ಅನ್ನೊಂದು ವೇದಿಕೆ ನಾವು ಪೂಜೆ ಮುಗಿಸ್ಕೊಂಡು ಒಂದು ವಚನ ಓದಿ ನಮ್ಮ ಕಾಯಕದಾಗ ತೊಡಗುದು ಅದಕ್ಕೆ ಜಗಲಿ ಜಳ ಜಳ ಮಾಡ್ರಿ ಅವು ಕಲ್ಲಾಗ ಮಣ್ಣಾಗ ಕಾಯ ಅದು ಫೋಟೋದಾಗ ಅಥವಾ ಬೆಳ್ಳಿಯಾಗ ಬಂಗಾರದಾಗ ಮತ್ತು ಆ ಬಂಗಾರ ಮೂರ್ತಿಯಾಗ ಇದನ್ನಿದ್ದು ಅಂದ್ರೆ ಬೆಳ್ಳಿ ಮೂರ್ತಿಯಾಗ ಇದ್ದು ಅಂದ್ರೆ ಕಾಲುಂಗ್ರದಾಗ ಯಾಕೆ ದೇವ್ರಿ ಇರಂಗಿಲ್ಲ ಅವ್ನು ಪತ್ತಾರ ಅವ ಎಲ್ಲ ಕಾಸು ಇದ್ರಾಗ ಹಾಕ್ತಾನ ಅವಾಗೇನು ನಾವು ಪಾಪ ಬರಂಗಿಲ್ಲ ನಮ್ಮ ಅಡಿ ಮೇಲೆ ಮಾಡಿ ಕಟ್ತಾನ ಅದಕ್ಕೆ ಕಲಾಗ ಮಣ್ಣ ಜಡ ವಸ್ತುವಿನಲ್ಲಿ ದೇವರಿಲ್ಲ ನಮ್ಮೊಳಗೆ ತನ್ನ ಬಿಟ್ಟು ದೇವರಿಲ್ಲ ಮಣ್ಣು ಬಿಟ್ಟು ಮಡಿಕಿಲ್ಲ ತನ್ನ ಒಳಗಿನ ದೇವರ ಕಾಣ್ಕೊಳಕ ಬಸವಣ್ಣ ಜಬ್ ತಕ್ ಮೈನೆ ಬಾಹರ ದೇಖಾ ಕೋಯಿ ಬರಾನ ದೀಖಾ ಜಬ್ ಮೈನೆ ಅಂದರ ದೇಖಾ ಮುಜಿಸೆ ಬುರಾನ ಕೋಯಿ ದೀಖಾ ಕಬೀರದಾಸರು ಹೇಳ್ತಾರೆ ಎಲ್ಲಿ ತನಕ ಹೊರಗ ನೋಡ್ನಿ ಯಾರು ಚಲೋ ಕಾಣಲಿಲ್ಲ ಯಾವಾಗ ಒಳಗೆ ನೋಡ್ನಿ ನನಗೆ ಕೆಟ್ಟ ಯಾರು ಕಾಣಲಿಲ್ಲ ಅದಕ್ಕೆ ಇಂಟ್ರಾಸ್ಪೆಕ್ಷನ್ ಅಂತಾರೆ ಆತ್ಮ ನಿರೀಕ್ಷಣೆ ಅದಕ್ಕೆ ಬಸವಣ್ಣವ್ರು ಆತ್ಮ ನಿರೀಕ್ಷಣೆ ಮಾಡಿಕೊಂಡ ಏನಂದ್ರು ಎನ್ನ ತಪ್ಪುಗಳ ಅನಂತ ಕೋಟಿ ನಿಮ್ಮ ಸೈರಣಿಗೆ ಲೆಕ್ಕವಿಲ್ಲಯ್ಯ ತಂದ್ರೆ ಮಾಡಿ ತಪ್ಪುವೆ ನೀಡಿ ತಪ್ಪುವೆ ಆಡಿ ತಪ್ಪುವೆ ಒಂದು ಎರಡು ಯಾಕಂದ್ರೆ ಅಂದ್ರೆ ಅದಕ್ಕೆ ಲಿಂಗ್ ಇಷ್ಟು ಲಿಂಗ ಎದಕ್ಕೆ ಕೊಟ್ಟಾರಂದ್ರೆ ಒಳಗೆ ಹೋಗ್ಲಾಕ್ ಕೊಟ್ಟಾರೆ ಹೊರಗೆ ನೋಡೋದು ಅಧ್ಯಾತ್ಮ ಅಲ್ಲ ಒಳಗೆ ನೋಡೋದು ಅಧ್ಯಾತ್ಮ ತನ್ನಲ್ಲಿ ದೇವ್ರನ್ನ ಕಂಡು ಎಲ್ಲರಲ್ಲಿ ದೇವ್ರನ್ನ ಕಾಣೋದು ಪೂಜಾ ಅದಕ್ಕೆ ಈ ಇಷ್ಟೇ ಲಿಂಗದ ಸಕೀಲ ಅಂತ ಇದಕ್ಕೆ ನೆಲೆಕಲೆಗಳು ಅಂತ ಈ ರಹಸ್ಯವನ್ನು ನಾವು ತಿಳ್ಕೊಂಡ ಪಕ್ಕಾ ಲಿಂಗಾಯತರಾಗಿ ಬಾಳೋಣ ಅಂಥ ಸುಜ್ಞಾನ ಶಕ್ತಿ ಭಕ್ತಿಯನ್ನು ಬಸವಾದಿ ಪ್ರಮಥರು ನಮಗೆ ನಿಮಗೆ ಕರುಣಿಸಲಿ ಅಂತ ಹಾರೈಸಿ ಬಸವ ಕ್ರಾಂತಿ ಇಲ್ಲಿಂದ ನಮ್ಮೊಳಗಲಿ ಬಸವಣ್ಣ ಬರೇ ಬಸವಣ್ಣ ಮೂರ್ತಿ ಅಷ್ಟೇ ಇಟ್ಟರೆ ಸಾಲಂಗಿಲ್ಲ ಆ ಬಸವ ಮೂರ್ತಿ ನಮ್ಮಲ್ಲಿಯೂ ಸಹಿತ ಇದನ್ನಾಗಬೇಕು ಅದಕ್ಕೆ ಧ್ಯಾನದಿಂದ ಅದು ಸಾಧ್ಯದ ಧ್ಯಾನಕ್ಕೊಂದು ಎಂಬ್ಲೇಮ್ ಏನಪ್ಪ ಅಂದ್ರೆ ಇಷ್ಟಲಿಂಗ ಅದರ ಮರ್ಮವನ್ನು ನಾವು ತಿಳ್ಕೊಳ್ಳೋಣ ಬಹಳಷ್ಟು ಅನುಭವಿಗಳದಾರ ಇಲ್ಲಿ ಪ್ರೇಮಕ್ತಾಯವರು ಬಹಳಷ್ಟು ಅನುಭವಿಗಳು ಎಷ್ಟು ಜನ ಪೂಜ್ಯರದಾರ ಅದಕ್ಕೆ ತಾವೆಲ್ಲರೂ ಸಹಿತ ಬರಬೇಕು ದಿನನಿತ್ಯ ನೋಡ್ರಿ ಹೊರಗಿನಿಂದ ಬಂದರೂ ಕ್ರಿಶ್ಚಿಯನ್ ಧರ್ಮ ಯಾಕೆ ಬೆಳೆದದ ದೇ ಡೆಡಿಕೇಟ್ ಎವ್ರಿ ಡೇ 1 ಅವರ್ ಮತ್ತಕ್ಕೆ ಇದನ್ನ ರವಿವಾರಕ್ಕೊಮ್ಮೆ ಕೂಡ್ತಾರೆ ಅವ ಜುಮ್ಮಕ್ಕೆ ಜುಮ್ಮಾರಿ ಅವ್ರು ಇವರು ಮುಸ್ಲಿಂ ಕೂಡ್ತಾರೆ ಅದಕ್ಕೆ ಬೇಜಾರ ನಮ್ಮವ್ರು ಕೂಡಂಗೆ ಇಲ್ಲ ಕೂಡುವುದಂದ್ರೆ ಯೋಗ ಕೂಡಿದೀವಂದ್ರೆ ಏನು ಕೆಲಸ ಅದಕ್ಕೆ ಕೂಡುವುದಂದ್ರೆ ಯೋಗ ಆಗದೆ ಸಂಘಟನೆ ಸದಾಚಾರ ಸದುವಿನಯ ಸಮಾನತೆ ಸ್ವಾತಂತ್ರ್ಯ ಇದು ಮೌಲ್ಯಗಳು ಯಾಕಂದ್ರೆ ಇದನ್ನೊಂದು ಸ್ಥಾಪಿಸಬೇಕಾಗಿತ್ತು ಅವರಿಗೆ ಯಾಕಂದ್ರೆ ಈ ಮೌಲ್ಯಗಳು ದೇವರು ಧರ್ಮ ಸಾಹಿತ್ಯ ಇದೆ ಎಲ್ಲವೂ ಸಹಿತ ಕೆಲವೇ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಸ್ವತ್ತಾಗಿತ್ತು ಅದು ಸಾರ್ವತ್ರೀಕರಣಗೊಳಿಸಲಿಕ್ಕೆ ಒಂದು ಅನುಭವ ಮಂಟಪ ಅನ್ನುವಂಥ ಪ್ರಜಾಪ್ರಭುತ್ವ ಸಂಸ್ಥೆಯನ್ನು ಬಸವಣ್ಣವ್ರಿಗೆ ಇದನ್ನು ಸ್ಥಾಪನೆ ಮಾಡಿ ಅಂಗದ ಮೇಲೆ ಲಿಂಗ ಉಳ್ಳವ್ರನ್ನೆಲ್ಲ ಸಂಗಮನಾಥನೇ ಇದು ಒಂದ ಲಿಂಗ ಕಟ್ಕೊಂಡು ಯಾವ ಬೇಕಾದವ ಬರಲಿ ಅವ ದೇವರಕ್ಕನ ಅನ್ನುವಂಥ ಒಂದು ಆಸ್ತಿಕ ಭಾವ ಬಸವಣ್ಣವ್ರು ಇಲ್ಲಿ ಇತ್ತು ಅಂಥ ಒಂದು ಅದ್ಭುತ ಕ್ರಾಂತಿಯ ವಾರಸುದಾರ ನಾವೆಲ್ಲ ಅದಕ್ಕೆ ತಾವು ದಯವಿಟ್ಟ
ಎಲ್ಲರೂ ಸಹಿತ ಒಬ್ಬೊಬ್ಬರು ಲಿಂಗಾಯತ ಕೋಟಿ ಲಿಂಗಾಯತರಾಗಿ ಹೇಳಬೇಕು ಅಂತ ಹಾರೈಸಿ ಅಂತ ಸುಜ್ಞಾನ ಶಕ್ತಿ ಭಕ್ತಿಯನ್ನು ಬಸವಾದಿ ಶರಣರು ಕರುಣಿಸಲಿ ಅಂತ ಹಾರೈಸಿ ಎರಡು